ಎಲ್ಲರಿಗೂ ನಮಸ್ಕಾರಗಳು. ಈ ದಿನ ನಾವು ಮಕ್ಕಳಲ್ಲಿ ಕಂಡುಬರ್ತಕ್ಕಂಥ ಲರಿಂಗೋಮಲೇಸಿಯಾ ಅಥವಾ ಟ್ರೇಕಿಯೋಮಲೇಸಿಯಾ ಎಂಬ ಕಾಯಿಲೆ ಬಗ್ಗೆ ತಿಳ್ಕೊಳ್ಳೋಣ. ಈ ತಾಯಿಗಳು ಏನು ಮಾಡ್ತಾರೆ, ಕೆಲವು ಮಕ್ಕಳು ಹುಟ್ಟಿದಾಗಿಂದ ಇಲ್ಲ ಹುಟ್ಟಿ 1 ವಾರ 2 ವಾರ ಆದಮೇಲೆ ನನ್ನ ಮಗು ಯಾವಾಗಲೂ ಗೊರ ಗೊರ ಅನ್ನುತ್ತೆ ಸರ್, ಒಂದೊಂದು ಪೊಸಿಷನಲ್ಲಿ ಒಂದೊಂದು ಥರ ಸೌಂಡ್ ಮಾಡುತ್ತೆ, ಆಮೇಲೆ ಎತ್ಕೊಂಡಾಗ ಒಂಥರ ಸೌಂಡ್ ಮಾಡುತ್ತೆ, ಎಳಕರ ಒಂಥರ ಸೌಂಡ್ ಮಾಡುತ್ತೆ, ಬೇರೆ ಮಕ್ಕಳು ಸೌಂಡ್ ಮಾಡ್ತಾವಲ್ಲ ಅತ್ತಾಗ ಆ ಥರ ಇಲ್ಲ, ಅಳು ಬೇರೆ ಥರ ಇದೆ, ಶಬ್ದ ಬೇರೆ ಥರ ಇದೆ, ಕೆಮ್ದಾಗ ಬೇರೆ ಥರ ಇರುತ್ತೆ, ಆಮೇಲೆ ಹಾಲು ಕುಡಿಸಾಗಲು ಗೊರ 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 ಅಂತ ಇರುತ್ತೆ, ಮತ್ತು ಮೇಲೆ ಕುತ್ತಿಗೆ ಹತ್ರ ಎಳ್ದಂಗೆ ಆಗುತ್ತೆ ಒಳಗಡೆ. ಇದು ಏನು ಅಂತ ತುಂಬ ಗಾಬರಿ ಬೀಳ್ತಾರೆ. ಈ ಸೌಂಡು ವಿಚಿತ್ರವಾಗಿ ಕೇಳ್ತಾ ಇರ್ತದೆ. ಇದಕ್ಕೆ ನಾವು ಲರಿಂಗೋಮಲೇಸಿಯಾ ಅಂತ ಹೇಳ್ತೀವಿ. ಇದು ಯೂಶಲಿ ಜನ್ಮತ ಕಂಡುಬಿಟ್ಟು ಸೌಂಡ್ ಕೇಳೋಕ್ಕೆ ಭಾಳ ಭಯಂಕರ ಅನಿಸಿದ್ರೂ ಆ ಮಗುವಿಗೆ ಜಾಸ್ತಿ ತೊಂದರೆ ಮಾಡ್ದೇ 2 ವರ್ಷದೊಳಗೆ ತಂತಾನೆ 90% ಮಕ್ಕಳಲ್ಲಿ ಸರಿ ಹೋಗುತ್ತೆ. ನೋಡೋಣ, ಈ ಲಾರಿಂಗ್ಸು ಮತ್ತು ಟ್ರೇಕಿಯಾ ಅನ್ನೋದು ನಮ್ಮದು ಈ ಮಾತಾಡ್ತೀವಲ್ಲ ಧ್ವನಿ ಪೆಟ್ಟಿಗೆ ಮತ್ತು ಉಸಿರಾಟದ ಪೈಪು, ದೊಡ್ಡ ಪೈಪು, ಅವು ಕಾರ್ಟಿಲೇಜ್ ಅಂತ ಹೇಳ್ತೀವಿ. ಕಾರ್ಟಿಲೇಜ್ ಅಂದರೆ ಈ ಮೂಳೆವಷ್ಟು ಗಟ್ಟಿನೂ ಇರೋಲ್ಲ ಮತ್ತು ಸ್ನಾಯುವಷ್ಟು ಮೆತ್ತಗನೇ ಇರೋಲ್ಲ, ಇನ್ ಬಿಟ್ವೀನ್. ಫಾರ್ ಎಕ್ಸಾಂಪಲ್ ನಮ್ಮ ಮೂಗಿನ ತುದಿ ನೋಡಿರಿ, ಅದು ಒಂಥರ ಗಟ್ಟಿನೂ ಇದೆ ಅಥವಾ ಮೆತ್ತಗೂ ಇದೆ, ಆ ಥರ. ಆಮೇಲೆ ಕಿವಿ, ನಮ್ಮ ಕಿವಿ ಅದು ಕಾರ್ಟಿಲೇಜೆ, ಹಿಂಗೆ ಮಡಿಸಿದ್ರೆ ಮಡಿಸ್ತತೆ ಮತ್ತು ಬಿಟ್ಟರೆ ಮಾಮೂಲಿ ಶೇಪಿಗೆ ಬರುತ್ತೆ. ಆ ಥರ ನಮ್ಮ ಉಸಿರಾಟದ ಪೈಪು ಸಹ ಮತ್ತು ಧ್ವನಿ ಪೆಟ್ಟಿಗೆನೂ ಆ ಥರನೇ ಇದೆ. ಕೆಲವು ಮಕ್ಕಳಲ್ಲಿ ಜನ್ಮದತ್ತವಾಗಿ ಧ್ವನಿ ಪೆಟ್ಟಿಗೆ ವೀಕ್ ಇರುತ್ತೆ. ಆ ವೀಕ್ ಇದ್ದಾಗ ಏನಾಗುತ್ತೆ, ಉಸಿರು ಒಳಗೆ ಕೆಳೆದಾಗ ಅದು ನನ್ನ ಪೊಸಿಷನ್ ಮೇಂಟೈನ್ ಮಾಡೋಕ್ಕಾಗದೆ ಅದು ಮುಚ್ಕೊಂಬಿಡುತ್ತೆ. ಸೊ ಮುಚ್ಕೊಂಡು ಸಣ್ಣ ರಂಧ್ರದಿಂದ ಮಗು ಉಸಿರಾಡೋಕ್ಕೆ ಶುರು ಮಾಡಿದಾಗ ಈ ಥರ ಬೇರೆ ಬೇರೆ ಶಬ್ದ ಬರುತ್ತೆ. ಅದು ಬೇರೆ ಬೇರೆ ಪೊಸಿಷನ್ನಲ್ಲಿ ಹಿಡ್ಕೊಂಡಾಗ ಮಾಡಿದಾಗ ಬೇರೆ ಬೇರೆ ಥರ ಶಬ್ದ ಕೇಳುತ್ತೆ. ಇಲ್ಲಿ ನೋಡ್ಬೋದು, ಇದರಲ್ಲಿ 2-3 ವಿಧಗಳಿದ್ದಾವೆ. ಇಲ್ಲಿ ನೋಡ್ರಿ, ಇಲ್ಲಿ ನಾರ್ಮಲ್ ಮಗುವಿಗೆ ಹೆಂಗಿರುತ್ತೆ ಅಂದರೆ 2 ಆ ಕಡೆ ಈ ಕಡೆ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ, ಇಲ್ಲೊಂದು ಅಂತ. ಆದರೆ ಈ ಥರ ಲರಿಂಗೋಮಲೇಸಿಯಾ ಇರೋದು ಮಗುವಿಗೆ ಈ ಥರ ಫುಲ್ಲು ಮಡ್ಸ್ಕೊಂಬಿಟ್ಟಿರುತ್ತೆ. ಇದರಲ್ಲಿ 3 ವಿಧಗಳಿದ್ದಾವೆ. ಒಂದೊಂದು ವಿಧಕ್ಕೆ ಒಂದೊಂದು ಥರ ಸೌಂಡು ಇದೆಲ್ಲ ಕೇಳುತ್ತೆ. ಸ್ವಲ್ಪ ಪ್ರಮಾಣದ, ಅದರಲ್ಲಿ ಜಾಸ್ತಿ ಪ್ರಮಾಣದ, ಅತಿ ಜಾಸ್ತಿ ಪ್ರಮಾಣದ ಅಂತ ವಿಂಗಡಣೆ ಮಾಡಿರ್ತಾರೆ. ಸೊ ಇದ್ರಾಗ ಏನಪ್ಪ ಮೊದಲಿದು, ಇದು ಒಂದು ಜನ್ಮದತ್ತವಾಗಿ ಬರ್ತಕ್ಕಂಥ ಒಂದು ಕಾಯಿಲೆ ಅಂತ ಹೇಳೋಕ್ಕಾಗಲ್ಲ, ಒಂದು ಕಂಡೀಷನ್ ಇದು. ಅದು ಏನು ಮಾಡುತ್ತೆ, ಹೇಳಿದ್ನೆಲ್ಲ ಕಾರ್ಟಿಲೇಜು ನಮ್ಮ ಧ್ವನಿ ಪೆಟ್ಟಿಗೆ ಮತ್ತು ಉಸಿರಾಟದ ಪೈಪು ವೀಕ್ ಇರೋದ್ರಿಂದ ಆ ಥರ ಆಗುತ್ತೆ. ಹುಟ್ಟಿದ ತಕ್ಷಣವೇ ಬರ್ಬೋದು, ಇಲ್ಲ ಹುಟ್ಟಿ 2-3 ವಾರಕ್ಕೆ ಬರ್ಬೋದು. ಆದರೆ 90% ಮಕ್ಕಳಲ್ಲಿ ಇದು 2 ವರ್ಷಕ್ಕೆ ತಂತಾನೇ ಹೊರ್ಟೋಗುತ್ತೆ. ಇದನ್ನು ನಾವು ಕ್ಯಾಮ್ರಾ ಮೂಲಕ ನೋಡಿದಾಗ ಯಾವ ಥರ ಕಾಣುತ್ತೆ ಅಂತ ನೋಡೋಣ ಬನ್ನಿ. ನೋಡಿ, ಕ್ಯಾಮ್ರಾ ಮೂಲಕ ಮಾಡಿದಾಗ ಈ ಧ್ವನಿ ಪೆಟ್ಟಿಗೆ ಓಪನಿಂಗ್ ಎಲ್ಲ ಹೆಂಗಿದೆ ಅಂತ ಇಲ್ಲಿ ಕಾಣ್ತಾ ಇದೆ. ಇದು ನಾರ್ಮಲ್ ಮಗು. ಈ ನಾರ್ಮಲ್ ಮಗು ಹತ್ತಾಗ ಯಾವ ಥರ ಅದು ಇಲ್ಲ ಉಸಿರಾಡೋಕ್ಕಾರ ಯಾವ ಥರ ಅದು ಮೂಮೆಂಟ್ ಆಗುತ್ತೆ ಅಂತ ಇಲ್ಲಿ ನೀವು ನೋಡ್ಬೋದು. ಸೊ ಇದ್ರ ಸೌಂಡು ನಾರ್ಮಲ್ ಮಗು ಒಳಕರ ಹೆಂಗೆ ಕಾಣುತ್ತೆ ಮತ್ತು ನಮ್ಮ ಧ್ವನಿ ಪೆಟ್ಟಿಗೆ ಹೆಂಗೆ ಓಪನ್ ಆಗೋದು ಕ್ಲೋಸ್ ಆಗೋದು ಮಾಡುತ್ತೆ ಅಂತ ಈಗ ಕೇಳ್ತಾ ಇದೆ ನೋಡಿ. ಇದು ನಾರ್ಮಲ್. ಈಗ ನೆಕ್ಸ್ಟ್ ಬರೋದು ಏನಾಗಿದೆ, ಈ ಲರಿಂಗೋಮಲೇಸಿಯಾ ಅಂದರೆ ಗೊರ ಗೊರ ಶಬ್ದ ಮಾಡೋ ಮಗು. ನೋಡಿ, ಪ್ರತಿ ಸರಿ ಉಸಿರು ಎಳ್ಕೊಂಡಾಗ ಒಳಗ ಅಂತ ಶಬ್ದ ಬರ್ತಾಯಿದೆ. ಸೊ ಇದು ಇವೆರಡರ ನಡುವಿನ ವ್ಯತ್ಯಾಸ ಗೊತ್ತಾಗುತ್ತೆ. ಸೊ ಹೇಳ್ದಂಗೆ ತಂತಾನೆ 2 ವರ್ಷದಲ್ಲಿ ಸರಿ ಹೋಗುತ್ತೆ. ಕೆಲವ್ರಿಗೆ ಸರಿ ಹೋಗಲ್ಲ. ಯಾವ ಮಕ್ಕಳಿಗೆ ಸರ್ಜರಿ ಬೇಕಪ್ಪ ಅಂದರೆ, ಯಾವ ಮಕ್ಕಳಿಗೆ ಉಸಿರಾಟಕ್ಕೆ ತೊಂದರೆ ಆಗುತ್ತೆ, ನಡುವೆ 10 ಸೆಕೆಂಡು ಉಸಿರು ನಿಂತೋಗೋದು, ಮಗು ನೀಲಿ ಆಗೋದು, ಇಲ್ಲ ಹಾಲು ಕುಡಿಯೋಕ್ಕಾಗ್ದೇ ಮಗು ಪದೇ ಪದೇ ಕೆಮ್ಮಿಬಿಟ್ಟು ಆ್ಯಸ್ಪಿರೇಟ್ ಮಾಡಿಬಿಟ್ಟು ನೀಲಿ ಬಣ್ಣಕ್ಕೆ ತಿರುಗೋದು, ಮತ್ತು ತೂಕ ಬರದೇ ಹೋಗೋದು, ಮತ್ತು ತುಂಬ ಎಳ್ತಾ ಇರೋದ್ರಿಂದ ಮಗುಗೆ ಉಸಿರಾಟಕ್ಕೆ ತೊಂದರೆ ಆಗಿಬಿಟ್ಟು ಅದು ತೂಕ ಬರದೇ ಹೋಗೋದು. ಈ ಥರದ ಮಕ್ಕಳುಗಳಿದ್ದವಪ್ಪ ಅಂದರೆ ಅವಕ್ಕೆ ಒಂದು ಚಿಕ್ಕ ಆಪ್ರೇಷನ್ ಮಾಡಿ ಆ ಥರ ಏನದು ರಂಧ್ರ ಮುಚ್ಕೊಂತಲ್ಲ ಅದು ಮುಚ್ಕೊಳ್ದಂಗೆ ಕ್ಲೀನಾಗಿ ಹೊಲಿಗೆ ಹಾಕಿ ಸರಿ ಮಾಡ್ತಾರೆ. ಆದರೆ ಇದು ಕೇಳೋಕ್ಕೆ ಶಬ್ದ ಭಾರಿ ಭಯ ಆಗುತ್ತೆ. ಸುಮಾರು ಜನ ತಾಯಂದರೆ ಹೆದರ್ಕೊಂಬಿಟ್ಟು, ಸರ್ ಏನೋ ಆಗ್ಬಿಟ್ಟಿದೆ ನನ್ನ ಮಗು, ಯಾವಾಗ ನೋಡಿದರೂ ಶಬ್ದ ಮಾಡುತ್ತೆ, ಕಫ ಆಗಿಬಿಟ್ಟಿದೆ, ಯಾವ್ಯಾವ ಡಾಕ್ಟ್ರ್ ಹತ್ರ ತೋರಿಸಿದ್ವಿ, ಹೋಗ್ತಾ ಇಲ್ಲ, ಅದನ್ನು ಕೊಟ್ವಿ ಅಂತ ಗಾಬರಿ ಆಗ್ತಾರೆ. ಸೊ ಅದಕ್ಕಾಗಿ ಈ ವಿಡಿಯೋ ಮಾಡಿರ್ತೀನಿ. ಇದು 90% ಮಕ್ಕಳಲ್ಲಿ ಮಗುಗೆ 2 ವರ್ಷ ತುಂಬೋದರಲ್ಲಿ ಸಣ್ಣನೇ ಸರಿ ಹೋಗುತ್ತೆ. ಮತ್ತು ಶಬ್ದ ಒಂಥರ ಡಿಫ್ರೆಂಟಾಗಿರುತ್ತೆ, ಕೆಮ್ದಾಗ ಒಂಥರ ಡಿಫ್ರೆಂಟ್ ಇರುತ್ತೆ ಅನ್ನೋದು ಬಿಟ್ಟರೆ ಬೇರೆ ಯಾವುದೂ ತೊಂದರೆ ಮಾಡಲ್ಲ. ಇನ್ನು 10% ಮಕ್ಕಳು ತುಂಬ ತೊಂದರೆಯವರಿಗೆ ಅದು ಆಪ್ರೇಷನ್ ಮಾಡಿ ಸರಿ ಮಾಡ್ಬೋದು. ಈ ವಿಡಿಯೋ ನಿಮಗಾಗಿ ಪದೇ ಪದೇ ತಾಯಿಗಳಿಗೆ ಕ್ವಶನ್ ಕೇಳೋಕ್ಕೆ ಮಾಡಿರ್ತೇನೆ. ಧನ್ಯವಾದಗಳು.